ನಮಸ್ಕಾರಗಳು ಆತ್ಮೀಯರೇ, ನಾನು ಪ್ರೊಫೆಸರ್ ಪಿ ಎಂ ಚೌಗ್ಲಾ. ಇವತ್ತಿನ ಎಪಿಸೋಡ್ನಲ್ಲಿ ಚರ್ಚೆ ಮಾಡ್ತಕ್ಕಂಥ ಒಂದು ವಿಷಯ, BA 6th ಸೆಮಿಸ್ಟರ್ ಇಂಡಿಯನ್ ಪಬ್ಲಿಕ್ ಇಕನಾಮಿಕ್ಸ್ BSc 13, ಅಂದರೆ ಭಾರತದ ಸಾರ್ವಜನಿಕ ಹಣಕಾಸು BSc 13. ಇದಕ್ಕೆ ಸಂಬಂಧಪಟ್ಟಿರುವಂತಹ ಚಾಪ್ಟರ್ ವೈಸ್ ಮೋಸ್ಟ್ ಇಂಪಾರ್ಟೆಂಟ್ ಕ್ವೆಶನ್ಸ್, ಅಧ್ಯಾಯವಾರು ಮಹತ್ವದ ಪ್ರಶ್ನೆಗಳನ್ನು ನಾವೀಗ ಚರ್ಚೆ ಮಾಡೋಣ. ಆತ್ಮೀಯರೇ, ವಿಡಿಯೋವನ್ನು ಪ್ರಾರಂಭ ಮಾಡುವ ಮುಂಚೆ ಈ ಪ್ರಶ್ನೆಗಳನ್ನು ನಿಮಗೆ ಯಾಕೆ ಶೇರ್ ಮಾಡ್ತಾ ಇದ್ದೀರಿ ಅಂತಂತಂದರೆ, ಸಾಮಾನ್ಯವಾಗಿ ವಿದ್ಯಾರ್ಥಿಗಳು ಹೊಸ ಸಿಲೆಬಸ್ ಬಂದಾಗ ಅನೇಕ ಗೊಂದಲಗಳನ್ನು ಎದುರಿಸೋದು ಸ್ವಾಭಾವಿಕ. ಹೀಗಾಗಿ ಕನ್ಫ್ಯೂಷನ್ನ ದೂರ ಮಾಡ್ತಕ್ಕಂಥದ್ದು ಆ್ಯಂಡ್ ಟು ಪ್ರಿಪೇರ್ ದಿ ಸ್ಟೂಡೆಂಟ್ ಫಾರ್ ಬೆಟರ್ ಅಪ್ಕಮಿಂಗ್ ಎಕ್ಸಾಮ್ಸ್, ಅಂಡರ್ಸ್ಟ್ಯಾಂಡಿಂಗ್ ದಿ ಆ್ಯಂಡ್ ರಿಮೆಂಬರ್ ಆಫ್ ಕಂಟೆಂಟ್, ಟು ಅಂಡರ್ಸ್ಟ್ಯಾಂಡ್ ದಿ ಮಿಸ್ಟೇಕ್ಸ್ ಮೇ ಹ್ಯಾಪನ್ ಇನ್ ದಿ ಅಪ್ಕಮಿಂಗ್ ಎಕ್ಸಾಮ್ ಆ್ಯಂಡ್ ಟು ಗೇನ್ ದಿ ಗುಡ್ ಮಾರ್ಕ್ಸ್. ಈ ಒಂದು ಕಾರಣಕ್ಕಾಗಿ ನಿಮಗೆ ಪ್ರಶ್ನೆಗಳನ್ನು ಕೊಡ್ತಾ ಇದ್ದೀನಿ. ಈ ಪ್ರಶ್ನೆಗಳನ್ನು ಒಂದಿಷ್ಟು ನೀವು ಸಮಯ ಮಾಡಿಕೊಂಡು, ವೇಳಾಪಟ್ಟಿ ಮಾಡಿಕೊಂಡು, ಗಡಿಯಾರವನ್ನು ವೀಕ್ಷಿಸುತ್ತಾ, ಅಂದರೆ ಸಮಯ ಹಚ್ಚಿ ಬಿಡಿಸೋದು ಅಂತೇಳಿ ಕರಿತೀವಿ, ಅಥವಾ ಸಮಯ ಕೊಟ್ಟು ಬಿಡಿಸೋದು ಅಂತೇಳಿ ಕರಿತೀವಿ. ಹೇಗೆ ಪರೀಕ್ಷೆಯಲ್ಲಿ ಒಂದು ಸಮಯ ಫಿಕ್ಸ್ ಇರ್ತದೋ ಹಾಗೆ ನೀವು ಮನೆಯಲ್ಲಿಯೂ ಕೂಡ ನಿಮ್ಮ ಒಂದು ಸಮಯವನ್ನು ಇದಕ್ಕೆ ಕೊಟ್ಟು ನೀವೇನಪ್ಪ ಅಂತಂತಂದರೆ ಬಿಡಿಸ್ಕೊಳ್ತಕ್ಕಂಥದ್ದು ಸಾಮಾನ್ಯವಾಗಿ ಇರ್ತಕ್ಕಂಥದ್ದು. ಹಾಗೆ ನೀವು ಮಾಡಿದ್ದೇ ಆದರೆ ಸಾಕಷ್ಟು ಅಂಕ ಗಳಿಸಲಿಕ್ಕೆ ಸಾಧ್ಯ ಇದೆ. ಆತ್ಮೀಯರೇ, ತಾವಿನ್ನೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾಳ ಜನ ನೋಡ್ತಾ ಇದ್ದೀರಿ, ಬಟ್ ಸಬ್ಸ್ಕ್ರೈಬ್ ಇನ್ನೂ ಕೆಲವೊಂದು ಜನ ಮಾಡ್ಕೊಂಡಿಲ್ಲ ಅನಿಸುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ಒಂದು ಮಹತ್ವದ ವಿಷಯವನ್ನು ನಿಮ್ಮೆಲ್ಲ ಸ್ನೇಹಿತ ಮಿತ್ರರಿಗೆ ಕೂಡ ಶೇರ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಂದು ಜ್ಞಾನ ಸ್ವಾಭಾವಿಕವಾಗಿ ಸಿಗಲಿ ಅನ್ನುವಂಥದ್ದು ನನ್ನ ಅಭಿಲಾಷೆ. ಹೀಗಾಗಿ ಇವತ್ತಿನ ವಿಡಿಯೋವನ್ನು ಚರ್ಚೆ ಮಾಡ್ತಾ ಇದ್ದೀನಿ. ಆತ್ಮೀಯರೇ, ಈಗ ಒಂದೊಂದು ಅಧ್ಯಾಯವಾರು ಹೋಗೋಣ. ಚಾಪ್ಟರ್ ನಂಬರ್ 1 ಮಾರ್ಕ್ಸ್ ಕ್ವೆಶನನ್ನು ಮೊದಲಿಗೆ ಚರ್ಚೆ ಮಾಡೋಣ. ಓಕೆ, ಸಾರ್ವಜನಿಕ ಹಣಕಾಸು ಎಂದರೇನು? ವಾಟ್ ಈಸ್ ಪಬ್ಲಿಕ್ ಫೈನಾನ್ಸ್? ಸಾರ್ವಜನಿಕ ಹಣಕಾಸನ್ನು ವ್ಯಾಖ್ಯಾನಿಸಿ ಡಿಫೈನ್ ಪಬ್ಲಿಕ್ ಫೈನಾನ್ಸ್, ತೆರಿಗೆಯ ಅರ್ಥ ನೀಡಿ, ಗಿವ್ ದಿ ಮೀನಿಂಗ್ ಆಫ್ ಟ್ಯಾಕ್ಸ್. 4th, ಪ್ರತ್ಯಕ್ಷ ತೆರಿಗೆ ಎಂದರೇನು? ವಾಟ್ ಈಸ್ ಡೈರೆಕ್ಟ್ ಟ್ಯಾಕ್ಸ್? ಆ್ಯಂಡ್ 5th, ಪರೋಕ್ಷ ತೆರಿಗೆ ಅರ್ಥ ನೀಡಿ, ಗಿವ್ ದಿ ಮೀನಿಂಗ್ ಆಫ್ ಇಂಡೈರೆಕ್ಟ್ ಟ್ಯಾಕ್ಸ್. 6th, GST ವಿಸ್ತರಿಸಿ, ಎಕ್ಸ್ಪ್ಯಾಂಡ್ GST. 7th ಪ್ರಶ್ನೆ, ಭಾರತದಲ್ಲಿ GST ಎಂದು ಜಾರಿಗೆ ಬಂತು? ವೆನ್ ಇಂಟ್ರೊಡ್ಯೂಸ್ಡ್ GST ಇನ್ ಇಂಡಿಯಾ? 8th, ವ್ಯಾಟ್ ಅನ್ನು ವಿಸ್ತರಿಸಿ, ಎಕ್ಸ್ಪ್ಯಾಂಡ್ ವ್ಯಾಟ್. ಮೋಡ್ ವ್ಯಾಟ್ ವಿಸ್ತರಿಸಿ, ಎಕ್ಸ್ಪ್ಯಾಂಡ್ ಮೋಡ್ ವ್ಯಾಟ್. 10th, ಸಾರ್ವಜನಿಕ ವರಮಾನದ ಯಾವುದಾದರೂ ಎರಡು ಮೂಲಗಳನ್ನು ತಿಳಿಸಿರಿ. ಸ್ಟೇಟ್ ಎನಿ 2 ಸೋರ್ಸಸ್ ಆಫ್ ಪಬ್ಲಿಕ್ ರೆವೆನ್ಯೂ. ಓಕೆ, ದೆನ್ ಚಾಪ್ಟರ್ ನಂಬರ್ 2, ಹಿಯರ್ 1 ಮಾರ್ಕ್ಸ್ ಕ್ವೆಶನ್ಸ್. ಕ್ವೆಶನ್ ನಂಬರ್ 11, ಸಾರ್ವಜನಿಕ ವೆಚ್ಚದ ಅರ್ಥ ನೀಡಿ, ಗಿವ್ ದಿ ಮೀನಿಂಗ್ ಆಫ್ ಪಬ್ಲಿಕ್ ಎಕ್ಸ್ಪೆಂಡಿಚರ್. 12th, ಸಾರ್ವಜನಿಕ ವಲಯದ ವೆಚ್ಚದ ಯಾವುದಾದರೂ ಎರಡು ಮೂಲಗಳನ್ನು ತಿಳಿಸಿರಿ. ಗಿವ್ ಎನಿ 2 ಎಕ್ಸ್ಪೆಂಡಿಚರ್ ಸೋರ್ಸಸ್ ಆಫ್ ಪಬ್ಲಿಕ್ ಸೆಕ್ಟರ್. 13th, ಸಾರ್ವಜನಿಕ ವೆಚ್ಚದ ಯಾವುದಾದರೂ ಎರಡು ತತ್ವಗಳನ್ನು ತಿಳಿಸಿರಿ. ಸ್ಟೇಟ್ ಎನಿ 2 ಕ್ಯಾನನ್ಸ್ ಆಫ್ ಟ್ಯಾಕ್ಸೇಷನ್. 14th, ಸಾರ್ವಜನಿಕ ವೆಚ್ಚದ ಹೆಚ್ಚಳಕ್ಕೆ ಯಾವುದಾದರೂ ಎರಡು ಕಾರಣಗಳನ್ನು ತಿಳಿಸಿರಿ. ಸ್ಟೇಟ್ ಎನಿ 2 ಕಾಸಸ್ ಫಾರ್ ಇನ್ಕ್ರೀಸ್ ಇನ್ ಪಬ್ಲಿಕ್ ಎಕ್ಸ್ಪೆಂಡಿಚರ್. ಆ್ಯಂಡ್ ಚಾಪ್ಟರ್ ನಂಬರ್ 3, 1 ಮಾರ್ಕ್ಸ್ ಕ್ವೆಶನ್ಸ್. ಕ್ವೆಶನ್ ನಂಬರ್ 15, ಸಾರ್ವಜನಿಕ ಸಾಲದ ಅರ್ಥ ನೀಡಿರಿ, ಗಿವ್ ದಿ ಮೀನಿಂಗ್ ಆಫ್ ಇಂಟರ್ನಲ್ ಪಬ್ಲಿಕ್ ಡೆಟ್. ಆ್ಯಂಡ್ ಆಂತರಿಕ ಸಾರ್ವಜನಿಕ ಸಾಲದ ಅರ್ಥ ನೀಡಿರಿ, ಗಿವ್ ದಿ ಮೀನಿಂಗ್ ಆಫ್ ಇಂಟರ್ನಲ್ ಪಬ್ಲಿಕ್ ಡೆಪ್ಟ್. ಆ್ಯಂಡ್ ಬಾಹ್ಯ ಸಾರ್ವಜನಿಕ ಸಾಲದ ಅರ್ಥ ನೀಡಿರಿ, ಗಿವ್ ದಿ ಮೀನಿಂಗ್ ಆಫ್ ಎಕ್ಸ್ಟರ್ನಲ್ ಪಬ್ಲಿಕ್ ಡೆಟ್. ಓಕೆ, ಆ್ಯಂಡ್ ಉತ್ಪಾದಕ ಸಾಲದ ಅರ್ಥ ನೀಡಿರಿ, ಗಿವ್ ದಿ ಮೀನಿಂಗ್ ಆಫ್ ಪ್ರೊಡಕ್ಟಿವ್ ಡೆಟ್.
ನೈನ್ಟೀನ್ತ್ ಒನ್, ಸಾರ್ವಜನಿಕ ಸಾಲ ಹೆಚ್ಚಲು ಯಾವುದಾದರೂ ಎರಡು ಕಾರಣಗಳನ್ನು ತಿಳಿಸಿರಿ. ಸ್ಟೇಟ್ ಎನಿ ಟೂ ಕಾಸಸ್ ಫಾರ್ ಇನ್ಕ್ರೀಸ್ ಇನ್ ಪಬ್ಲಿಕ್ ಡೆಟ್. ಆ್ಯಂಡ್ ಋಣ ವಿಮೋಚನಾ ನಿಧಿ ಎಂದರೇನು? ವಾಟ್ ಈಸ್ ಡೆಟ್ ಕ್ಯಾನ್ಸಲೇಷನ್ ಫಂಡ್? ಸಾರ್ವಜನಿಕ ಸಾಲ ಮರುಪಾವತಿಯ ಯಾವುದಾದರೂ ಎರಡು ವಿಧಾನಗಳನ್ನು ತಿಳಿಸಿರಿ. ಸ್ಟೇಟ್ ಎನಿ ಟೂ ಮೆಥಡ್ಸ್ ಆಫ್ ರೀಪೇಮೆಂಟ್ ಆಫ್ ಪಬ್ಲಿಕ್ ಡೆಟ್. ಓಕೆ. ಆ್ಯಂಡ್ ಚಾಪ್ಟರ್ ನಂಬರ್ ಫೋರ್, ಒನ್ ಮಾರ್ಕ್ಸ್ ಕ್ವಶನ್, ಕ್ವಶನ್ ನಂಬರ್ 22, ಕೋಶೀಯ ನೀತಿಯ ಅರ್ಥ ನೀಡಿರಿ. ಗಿವ್ ದಿ ಮೀನಿಂಗ್ ಆಫ್ ಪಬ್ಲಿಕ್ ಪಾಲಿಸಿ. ಓಕೆ. ಕೋಶೀಯ ಕೊರತೆಯನ್ನು ಕಂಡುಹಿಡಿಯಲು ಸೂತ್ರ ತಿಳಿಸಿರಿ. ಸ್ಟೇಟ್ ದಿ ಇಕ್ವೇಷನ್ ಫಾರ್ ದಿ ಫಾರ್ ಟು ಫೈಂಡ್ ದಿ ಡೆಫಿಸಿಟ್ಸ್. ಆ್ಯಂಡ್ ಕೊರತೆ ಮುಂಗಡ ಪತ್ರದ ಅರ್ಥ ನೀಡಿರಿ. ಗಿವ್ ದಿ ಮೀನಿಂಗ್ ಆಫ್ ಪಬ್ಲಿಕ್ ಡೆಫಿಸಿಟ್ ಬಜೆಟ್. 25th ಒನ್, ಕಂದಾಯ ಕೊರತೆಯನ್ನು ಕಂಡುಹಿಡಿಯಲು ಸೂತ್ರ ಬರೆಯಿರಿ. ರೈಟ್ ದಿ ಇಕ್ವೇಷನ್ ಫಾರ್ ಟು ಫೈಂಡ್ ರೆವೆನ್ಯೂ ಡೆಫಿಸಿಟ್ಸ್. ಬ್ಯಾಂಕು ದರ ನೀತಿ ಎಂದರೇನು? ವಾಟ್ ಈಸ್ ಬ್ಯಾಂಕ್ ರೇಟ್ ಪಾಲಿಸಿ? 27th ಒನ್, ಮುಂಗಡ ಪತ್ರದ ಅರ್ಥ ನೀಡಿರಿ. ಗಿವ್ ದಿ ಮೀನಿಂಗ್ ಆಫ್ ಬಜೆಟ್. ಹೆಚ್ಚುವರಿ ಮುಂಗಡ ಪತ್ರ ಎಂದರೇನು? ವಾಟ್ ಈಸ್ ಸರ್ಪ್ಲಸ್ ಬಜೆಟ್? 29th ಒನ್, ಅಂತಾರಾಷ್ಟ್ರೀಯ ಸಾಲದ ಅರ್ಥ ನೀಡಿರಿ. ವಾಟ್ ಈಸ್ ಎಕ್ಸ್ಟರ್ನಲ್ ಡೆಟ್? ಸೊ ಟೋಟಲ್ ಎಷ್ಟೇ 29 ಪ್ರಶ್ನೆಗಳು ಒಂದು ಅಂಕಗಳಿಗಾಗಿ ಇರ್ತಕ್ಕಂಥದ್ದು. ಇನ್ನು 5 ಅಂಕದ ಪ್ರಶ್ನೆಗಳನ್ನು ನೋಡೋಣ. ಚಾಪ್ಟರ್ ನಂಬರ್ 1, 5 ಮಾರ್ಕ್ಸ್ ಕ್ವಶನ್ಸ್. ಇಲ್ಲಿ ತೆರಿಗೆಯ ಆದಾಯದ ಮೂಲಗಳನ್ನು ಕುರಿತು ಸಂಕ್ಷಿಪ್ತವಾಗಿ ವಿವರಿಸಿರಿ. ಬ್ರೀಫ್ಲಿ ಎಕ್ಸ್ಪ್ಲೇನ್ ಅಬೌಟ್ ಸೋರ್ಸಸ್ ಆಫ್ ಟ್ಯಾಕ್ಸ್ ರೆವೆನ್ಯೂ. ಕ್ವಶನ್ ನಂಬರ್ 2, ಸರಕು ಮತ್ತು ಸೇವಾ ತೆರಿಗೆಯನ್ನು ಕುರಿತು ಚರ್ಚಿಸಿರಿ. ಡಿಸ್ಕಸ್ ಅಬೌಟ್ ಗೂಡ್ಸ್ ಆ್ಯಂಡ್ ಸರ್ವಿಸ್ ಟ್ಯಾಕ್ಸಸ್. ಆ್ಯಂಡ್ ವೈಯಕ್ತಿಕ ಆದಾಯ ತೆರಿಗೆಯನ್ನು ಕುರಿತು ವಿವರಿಸಿರಿ. ಎಕ್ಸ್ಪ್ಲೇನ್ ಅಬೌಟ್ ಪರ್ಸ್ನಲ್ ಇನ್ಕಮ್ ಟ್ಯಾಕ್ಸ್. ಮಾರ್ಪಡಿಸಿದ ಮೌಲ್ಯವರ್ಧಿತ ತೆರಿಗೆಯನ್ನು ಕುರಿತು ಒಂದು ಕಿರು ಟಿಪ್ಪಣಿ ಬರೆಯಿರಿ. ರೈಟ್ ಅ ಬ್ರೀಫ್ ನೋಟ್ ಆನ್ ಮೋಡ್ವೆಟ್. ಎಸ್. 5th ಒನ್, ಸರಕು ಮತ್ತು ಸೇವಾ ತೆರಿಗೆಯ ಲಕ್ಷಣಗಳನ್ನು ತಿಳಿಸಿರಿ. ಸ್ಟೇಟ್ ದಿ ಫೀಚರ್ಸ್ ಆಫ್ ಗೂಡ್ಸ್ ಆ್ಯಂಡ್ ಸರ್ವಿಸ್ ಟ್ಯಾಕ್ಸ್. ಓಕೆ. ಚಾಪ್ಟರ್ ನಂಬರ್ 2, 5 ಮಾರ್ಕ್ಸ್ ಕ್ವಶನ್ಸ್, ಕ್ವಶನ್ ನಂಬರ್ ವಿಲ್ ಬಿ ಕಂಟಿನ್ಯೂಡ್, ದಟ್ ಇಸ್ 6. ಸಾರ್ವಜನಿಕ ವೆಚ್ಚ ಎಂದರೇನು? ಸಾರ್ವಜನಿಕ ವೆಚ್ಚದ ಪ್ರಕಾರಗಳನ್ನು ತಿಳಿಸಿರಿ. ವಾಟ್ ಈಸ್ ಪಬ್ಲಿಕ್ ಎಕ್ಸ್ಪೆಂಡಿಚರ್? ಸ್ಟೇಟ್ ದಿ ಟೈಪ್ಸ್ ಆಫ್ ಪಬ್ಲಿಕ್ ಎಕ್ಸ್ಪೆಂಡಿಚರ್. ಆ್ಯಂಡ್ ಶೂನ್ಯಾಧಾರಿತ ಆಯವ್ಯಯ ಎಂದರೇನು? ಅದರ ಪ್ರಧಾನ ಲಕ್ಷಣಗಳನ್ನು ತಿಳಿಸಿರಿ. ವಾಟ್ ಈಸ್ ಜೀರೋ ಬೇಸ್ಡ್ ಬಜೆಟ್? ಸ್ಟೇಟ್ ದಿ ಮೇನ್ ಫೀಚರ್ಸ್. 8th ಒನ್, ರಾಜಸ್ವ ಅಥವಾ ಕಂದಾಯ ಕೊರತೆ ಕುರಿತು ಉದಾಹರಣೆ ಸಮೇತ ಬರೆಯಿರಿ. ಇದಕ್ಕೆ ನಾನು ಒಂದು ಲಾಸ್ಟ್ಗೆ ಒಂದು ಉದಾಹರಣೆ ಸಮೇತ ಹೇಗೆ ಬಿಡಿಸಬೇಕು ಅನ್ನುವಂಥದ್ದನ್ನು ಪ್ರಶ್ನೆಯ ಒಂದು ಮಾಡ್ಯೂಲ್ ಕೊಟ್ಟಿದ್ದೇನೆ ಫಾರ್ಮ್ಯಾಟ್. ಓಕೆ, ಅದನ್ನ ನೀವು ಉಪಯೋಗ ಮಾಡ್ಕೊಳ್ಬೋದು. ಇಲ್ಲ, ಅವರು ಪ್ರಶ್ನೆಯಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರ್ತಾರೆ, ಒಂದಿಷ್ಟು ಅಂಕಿ ಸಂಖ್ಯೆಗಳನ್ನು ಕೊಟ್ಟು ರಾಜಸ್ವ ಕೊರತೆಯನ್ನು ಕಂಡುಹಿಡಿಯಿರಿ ಅಂಥೇಳಿ, ಅದನ್ನು ನೀವು ಬರೀಬಹುದು. ಸೊ ಸಿಂಪಲ್ ಆಗಿದೆ, ಇಕ್ವೇಷನ್ ಒಂದಿಷ್ಟು ನೆನಪಿಟ್ಟುಕೊಂಡ್ಬಿಟ್ರೆ ನೀವು ಬರೀಬಹುದು. ಓಕೆ. ರೈಟ್ ಅಬೌಟ್ ಫಿಸ್ಕಲ್ ಡೆಫಿಸಿಟ್ ವಿತ್ ಸೂಟೇಬಲ್ ಎಕ್ಸಾಂಪಲ್ಸ್. ದೆನ್ ಚಾಪ್ಟರ್ ನಂಬರ್ 3, 5 ಮಾರ್ಕ್ಸ್ ಕ್ವಶನ್ಸ್, ಕ್ವಶನ್ ನಂಬರ್ 9, ಸಾರ್ವಜನಿಕ ಸಾಲದ ಉದ್ದೇಶಗಳನ್ನು ತಿಳಿಸಿರಿ. ಸ್ಟೇಟ್ ದಿ ಅಬ್ಜೆಕ್ಟಿವ್ಸ್ ಆಫ್ ಪಬ್ಲಿಕ್ ಡೆಟ್. 10th ಒನ್, ಸಾರ್ವಜನಿಕ ಸಾಲದ ಮರುಪಾವತಿ ವಿಧಾನಗಳನ್ನು ಪರಿಶೀಲಿಸಿರಿ. ಎಕ್ಸಾಮಿನ್ ದಿ ಮೆಥಡ್ಸ್ ಆಫ್ ರೀಪೇಮೆಂಟ್ ಆಫ್ ಪಬ್ಲಿಕ್ ಡೆಟ್. ಆ್ಯಂಡ್ ಸಾರ್ವಜನಿಕ ಸಾಲದ ವರ್ಗೀಕರಣ ಕುರಿತು ಸಂಕ್ಷಿಪ್ತವಾಗಿ ವಿವರಿಸಿ. ಎಕ್ಸ್ಪ್ಲೇನ್ ಇನ್ ಬ್ರೀಫ್ ಅಬೌಟ್ ಕ್ಲಾಸಿಫಿಕೇಶನ್ ಆಫ್ ಪಬ್ಲಿಕ್ ಡೆಟ್. ಆ್ಯಂಡ್ 12th ಒನ್, ಸಾರ್ವಜನಿಕ ಋಣಭಾರ ನಿರ್ವಹಣೆಯ ತತ್ವಗಳನ್ನು ಕುರಿತು ಚರ್ಚಿಸಿ. ಡಿಸ್ಕಸ್ ಅಬೌಟ್ ಪ್ರಿನ್ಸಿಪಲ್ಸ್ ಆಫ್ ಡೆಟ್ ಪಬ್ಲಿಕ್ ಡೆಟ್ ಮ್ಯಾನೇಜ್ಮೆಂಟ್. ಓಕೆ. 13th ಒನ್, 16th ಹಣಕಾಸು ಆಯೋಗದ ಶಿಫಾರಸುಗಳನ್ನು ತಿಳಿಸಿರಿ. ಸ್ಟೇಟ್ ದಿ ರಿಕಮೆಂಡೇಷನ್ಸ್ ಆಫ್ 16th ಫೈನಾನ್ಸ್ ಕಮಿಷನ್. ಓಕೆ ಫ್ರೆಂಡ್ಸ್, ಚಾಪ್ಟರ್ ನಂಬರ್ 4,
5 marks questions. Question number 14. ಕೋಶೀಯ ನೀತಿ ಅರ್ಥ ನೀಡಿ ಧ್ಯೇಯೋದ್ದೇಶಗಳನ್ನು ವಿವರಿಸಿರಿ. ಗಿವ್ ದಿ ಮೀನಿಂಗ್ ಆಫ್ ಫಿಸ್ಕಲ್ ಪಾಲಿಸಿ ಆ್ಯಂಡ್ ಎಕ್ಸ್ಪ್ಲೇನ್ ಅಬೌಟ್ ಆಬ್ಜೆಕ್ಟಿವ್ಸ್ ಆಫ್ ಫಿಸ್ಕಲ್ ಪಾಲಿಸಿ. 15th ಹಣಕಾಸು ನೀತಿಯ ಧ್ಯೇಯೋದ್ದೇಶಗಳನ್ನು ಕುರಿತು ವಿವರಿಸಿರಿ. ಎಕ್ಸ್ಪ್ಲೇನ್ ಅಬೌಟ್ ಆಬ್ಜೆಕ್ಟಿವ್ಸ್ ಆಫ್ ಮೋನಿಟರಿ ಪಾಲಿಸಿ. 16th ಪರಿಮಾಣಾತ್ಮಕ ಸಾಲ ನಿಯಂತ್ರಣ ವಿಧಾನಗಳನ್ನು ವಿವರಿಸಿರಿ. ಎಕ್ಸ್ಪ್ಲೇನ್ ಅಬೌಟ್ ಕ್ವಾಂಟಿಟೇಟಿವ್ ಕ್ರೆಡಿಟ್ ಕಂಟ್ರೋಲ್ ಮೆಜರ್ಸ್. ನೆಕ್ಸ್ಟ್ ಚಾಪ್ಟರ್ ನಂಬರ್ 1, 10 ಮಾರ್ಕ್ಸ್ ಕ್ವೆಶನ್ಸ್. ಕ್ವೆಶನ್ ನಂಬರ್ 1, ಸಾರ್ವಜನಿಕ ವರಮಾನದ ಮೂಲಗಳನ್ನು ವಿವರಿಸಿರಿ. ಎಕ್ಸ್ಪ್ಲೇನ್ ದಿ ಸೋರ್ಸಸ್ ಆಫ್ ಪಬ್ಲಿಕ್ ರೆವೆನ್ಯೂ. ನಂಬರ್ 2 ಈಸ್ ಮೌಲ್ಯವರ್ಧಿತ ತೆರಿಗೆಯನ್ನು ವಿವರಿಸಿರಿ. ಎಕ್ಸ್ಪ್ಲೇನ್ ಅಬೌಟ್ ವ್ಯಾಲ್ಯೂ ಆ್ಯಡೆಡ್ ಟ್ಯಾಕ್ಸ್. 3rd ಸರಕು ಮತ್ತು ಸೇವಾ ತೆರಿಗೆಯನ್ನು ಕುರಿತು ಒಂದು ಸಮಗ್ರ ಟಿಪ್ಪಣಿ ಬರೆಯಿರಿ. ರೈಟ್ ಅ ಡಿಟೇಲ್ಡ್ ನೋಟ್ ಆನ್ GST. ಇದರಲ್ಲಿ ಸಾಕಷ್ಟು ಕಂಪೋನೆಂಟ್ಸ್ ಬರ್ತದೆ ಆತ್ಮೀಯರಿ. ಈ ರೀತಿ ಪ್ರಶ್ನೆ ಕೇಳಿದಾಗ ನಿಮ್ಮದೇ ಆಗಿರತಕ್ಕಂಥ ಅಂದರೆ ಇಂತಹ ಒಂದು ಪ್ರಶ್ನೆಗಳಿಗೆ ಯಾವ ರೀತಿಯಾಗಿ ನಾವು ಉತ್ತರಗಳನ್ನು ತಯಾರು ಮಾಡ್ಕೊಳ್ಬೇಕು ಅನ್ನುವಂಥದ್ದು ನಮ್ಗೆ ಬಿಟ್ಟುಕೊಟ್ಟಿರ್ತಕ್ಕಂಥ ವಿಚಾರ. ಯಾಕಂದರೆ GST ಅಂದ ಕೂಡಲೇ ನೀವು ಸಾಕಷ್ಟು ಅದರಲ್ಲಿ ಬರಲಿಕ್ಕೆ ಸಾಧ್ಯ ಇದೆ. ಆದರೆ ಈ ರೀತಿ ಒಂದು ಸಮಗ್ರವಾಗಿರ್ತಕ್ಕಂತಹ ಒಂದು ಉತ್ತರ ನಿಮಗೆ ಆಗಬೇಕು ಅಂತಂತಂದರೆ ಒಂದಿಷ್ಟು ನೀವೇನು ಮಾಡಬೇಕಾಗ್ತದೆ, ನಿಮ್ಮದೇ ಆಗಿರತಕ್ಕಂಥ ಉತ್ತರಗಳನ್ನು ನೀವು ತಯಾರು ಮಾಡ್ಕೊಳ್ಬೇಕಾಗ್ತದೆ. ಅಂದರೆ ಇನ್ಸ್ಟಂಟ್ ಆನ್ಸರ್ ಈಸ್ ಟು ಬಿ ಕ್ರಿಯೇಟೆಡ್ ಅಂತ ಹೇಳ್ತೀವಿ, ಅದಕ್ಕೆ ಸೂಕ್ತವಾಗಿರತಕ್ಕಂಥದ್ದು. ಓಕೆ, ತೆರಿಗೆ ಸುಧಾರಣಾ ಸಮಿತಿಗಳ ಮೇಲೆ ಬೆಳಕು ಚೆಲ್ಲಿ. ಫೋಕಸ್ ಆನ್ ಟ್ಯಾಕ್ಸ್ ರಿಫಾರ್ಮ್ಸ್ ಕಮಿಟೀಸ್. ಓಕೆ, ನೆಕ್ಸ್ಟ್ ಚಾಪ್ಟರ್ ನಂಬರ್ 2, 10 ಮಾರ್ಕ್ಸ್ ಕ್ವೆಶನ್ಸ್. ಸಾರ್ವಜನಿಕ ವೆಚ್ಚದ ಪ್ರಕಾರಗಳನ್ನು ಕುರಿತು ಚರ್ಚಿಸಿರಿ. ಡಿಸ್ಕಸ್ ಆನ್ ಟೈಪ್ಸ್ ಆಫ್ ಪಬ್ಲಿಕ್ ಎಕ್ಸ್ಪೆಂಡಿಚರ್. 6th ಕೋಶೀಯ ಕೊರತೆ ಹೆಚ್ಚಳಕ್ಕೆ ಪ್ರಮುಖ ಕಾರಣಗಳನ್ನು ಚರ್ಚಿಸಿರಿ. ಡಿಸ್ಕಸ್ ಅಬೌಟ್ ಕಾಸಸ್ ಫಾರ್ ಇನ್ಕ್ರೀಸ್ ಇನ್ ಫಿಸ್ಕಲ್ ಡೆಪಿಸಿಟ್ಸ್. ಓಕೆ, 7th ಸಾರ್ವಜನಿಕ ವೆಚ್ಚದ ಹೆಚ್ಚಳಕ್ಕೆ ಕಾರಣವಾದ ಅಂಶಗಳನ್ನು ವಿವರಿಸಿರಿ. ಎಕ್ಸ್ಪ್ಲೇನ್ ಕಾಸಸ್ ಫಾರ್ ಇನ್ಕ್ರೀಸ್ ಇನ್ ಪಬ್ಲಿಕ್ ಎಕ್ಸ್ಪೆಂಡಿಚರ್. 8th ಸಾರ್ವಜನಿಕ ವೆಚ್ಚದ ಪರಿಣಾಮಗಳನ್ನು ಕುರಿತು ಒಂದು ಸಮಗ್ರ ಟಿಪ್ಪಣಿ ಬರೆಯಿರಿ. ರೈಟ್ ಅ ಡಿಟೇಲ್ಡ್ ನೋಟ್ ಆನ್ ಇಫೆಕ್ಟ್ಸ್ ಆಫ್ ಪಬ್ಲಿಕ್ ಎಕ್ಸ್ಪೆಂಡಿಚರ್. ಆ್ಯಂಡ್ 9th ಸಾರ್ವಜನಿಕ ವೆಚ್ಚ ಸುಧಾರಣಾ ಆಯೋಗದ ಪ್ರಮುಖ ಶಿಫಾರಸುಗಳನ್ನು ಅವಲೋಕಿಸಿರಿ. ಎಕ್ಸಾಮ್ ಇನ್ ದಿ ರಿಕಮೆಂಡೇಷನ್ಸ್ ಆಫ್ ಪಬ್ಲಿಕ್ ಎಕ್ಸ್ಪೆಂಡಿಚರ್ ರಿಫಾರ್ಮ್ಸ್ ಇನ್ ಇಂಡಿಯಾ. 10th ಆಯವ್ಯಯದ ಅರ್ಥ ನೀಡಿ ಮತ್ತು ಅದರ ವಿವಿಧ ಪ್ರಕಾರಗಳನ್ನು ಕುರಿತು ಒಂದು ಸುದೀರ್ಘ ಟಿಪ್ಪಣಿ ಬರೆಯಿರಿ ಅಂತ. ಓಕೆ, ಗಿವ್ ದಿ ಮೀನಿಂಗ್ ಆಫ್ ಬಜೆಟ್ ಆ್ಯಂಡ್ ರೈಟ್ ಅ ಡಿಟೇಲ್ಡ್ ನೋಟ್ ಆನ್ ಟೈಪ್ಸ್ ಆಫ್ ಬಜೆಟ್. 11th ಪ್ರಸ್ತುತ ಒಕ್ಕೂಟ ಆಯವ್ಯಯದ ಕುರಿತು ವರ್ಣಿಸಿರಿ. ನರೇಟ್ ದಿ ಕರೆಂಟ್ ಯೂನಿಯನ್ ಬಜೆಟ್. ಎಸ್, ಚಾಪ್ಟರ್ ನಂಬರ್ 3, 10 ಮಾರ್ಕ್ಸ್ ಕ್ವೆಶನ್. 12th ಸಾರ್ವಜನಿಕ ಸಾಲದ ಉದ್ದೇಶಗಳನ್ನು ಕುರಿತು ವಿವರಿಸಿರಿ. ಎಕ್ಸ್ಪ್ಲೇನ್ ಅಬೌಟ್ ಆಬ್ಜೆಕ್ಟಿವ್ಸ್ ಆಫ್ ಪಬ್ಲಿಕ್ ಡೆಟ್. ಆ್ಯಂಡ್ ನೆಕ್ಸ್ಟ್ ಥಿಂಗ್ ಈ ಸಾರ್ವಜನಿಕ ಸಾಲದ ಅವಶ್ಯಕತೆಯನ್ನು ವಿವರಿಸಿರಿ. ಎಕ್ಸ್ಪ್ಲೇನ್ ಅಬೌಟ್ ನೀಡ್ ಆಫ್ ಪಬ್ಲಿಕ್ ಡೆಟ್. ಓಕೆ, ಆ್ಯಂಡ್ ದೆನ್ ಸಾರ್ವಜನಿಕ ಸಾಲದ ಮೂಲಗಳನ್ನು ಪರಿಶೀಲಿಸಿರಿ. ಎಕ್ಸಾಮಿನ್ ದಿ ಸೋರ್ಸಸ್ ಆಫ್ ಪಬ್ಲಿಕ್ ಡೆಟ್. ಓಕೆ, ಆ್ಯಂಡ್ ನೆಕ್ಸ್ಟ್ ಕ್ವೆಶನ್ 15th ಸಾರ್ವಜನಿಕ ಸಾಲದ ಪರಿಣಾಮಗಳನ್ನು ವಿವರಿಸಿರಿ. ಎಕ್ಸ್ಪ್ಲೇನ್ ದಿ ಇಫೆಕ್ಟ್ಸ್ ಆಫ್ ಪಬ್ಲಿಕ್ ಡೆಟ್. ಓಕೆ, ಆ್ಯಂಡ್ ಸಾರ್ವಜನಿಕ ಸಾಲದ ಹೆಚ್ಚಳಕ್ಕೆ ಕಾರಣಗಳನ್ನು ಕುರಿತು ಚರ್ಚಿಸಿರಿ. ಡಿಸ್ಕಸ್ ಆನ್ ಕಾಸಸ್ ಫಾರ್ ಇನ್ಕ್ರೀಸ್ ಇನ್ ಪಬ್ಲಿಕ್ ಡೆಟ್. 17th ಸಾರ್ವಜನಿಕ ಸಾಲವನ್ನು ಮರುಪಾವತಿಸುವ ವಿವಿಧ ವಿಧಾನಗಳನ್ನು ಕುರಿತು ವಿವರಿಸಿರಿ. ಎಕ್ಸ್ಪ್ಲೇನ್ ಮೆಥಡ್ಸ್ ಆಫ್ ರೀಪೇಮೆಂಟ್ ಆಫ್ ಪಬ್ಲಿಕ್ ಡೆಟ್. ಓಕೆ, ಆ್ಯಂಡ್ ನೆಕ್ಸ್ಟ್ ಚಾಪ್ಟರ್ ನಂಬರ್ 4, 10 ಮಾರ್ಕ್ಸ್ ಕ್ವೆಶನ್ಸ್. 18th ಆರ್ಥಿಕ ಅಭಿವೃದ್ಧಿಯಲ್ಲಿ ಕೋಶೀಯ ನೀತಿಯ ಪಾತ್ರವನ್ನು ಸಾದರಪಡಿಸಿರಿ. ಓಕೆ, ನರೇಟ್ ದಿ ರೋಲ್ ಆಫ್ ಫಿಸ್ಕಲ್ ಪಾಲಿಸಿ ಇನ್ ಎಕಾನಮಿಕ್ ಡೆವಲಪ್ಮೆಂಟ್. 19th ಹಣಕಾಸು ನೀತಿಯ ಮಹತ್ವವನ್ನು ಕುರಿತು ವಿವರಿಸಿರಿ. ಎಕ್ಸ್ಪ್ಲೇನ್ ಅಬೌಟ್ ಇಂಪ್ರೂವ್ಮೆಂಟ್ ಇಂಪಾರ್ಟೆನ್ಸ್ ಆಫ್ ಮೋನಿಟರಿ ಪಾಲಿಸಿ. 17th ಹಣಕಾಸು ನೀತಿಯ ಸಾಧನಗಳನ್ನು ಕುರಿತು ಒಂದು ಸಮಗ್ರ ಟಿಪ್ಪಣಿ ಬರೆಯಿರಿ. ರೈಟ್ ಅ ಡಿಟೇಲ್ಡ್ ನೋಟ್ ಆನ್ ಇನ್ಸ್ಟ್ರೂಮೆಂಟ್ಸ್ ಆಫ್ ಮೋನಿಟರಿ ಪಾಲಿಸಿ. ಎಸ್, ಈಗ ಇಲ್ಲಿ ಒಂದು ಮುಖ್ಯವಾಗಿರತಕ್ಕಂತಹ ಪ್ರಶ್ನೆಯನ್ನು ಕೇಳಿದ್ದಾರೆ. ಹಳೆಯ ಪ್ರಶ್ನೆ ಪತ್ರಿಕೆಯಿಂದ ಇದನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಡಿಸ್ಕಸ್ ದಿ ಟೈಪ್ಸ್ ಆಫ್ ಬಜೆಟ್ ಡೆಪಿಸಿಟ್ಸ್ ಆ್ಯಂಡ್ ಕ್ಯಾಲ್ಕುಲೇಟ್ ಫಿಸ್ಕಲ್
ಡೆಫಿಸಿಟ್ ಫ್ರಾಮ್ ದಿ ಇನ್ಫಾರ್ಮೇಷನ್ ಗಿವನ್ ಬಿಲೋ. ಓಕೆ, ಇಲ್ಲಿ ನೋಡಿ ರೆವೆನ್ಯೂ ರಿಸಿಪ್ಟ್ಸ್ ದಟ್ ಈಸ್ ರುಪೀಸ್ 64,950 crores ಆ್ಯಂಡ್ ಕ್ಯಾಪಿಟಲ್ ರಿಸಿಪ್ಟ್ಸ್ ಇನ್ ದಿ ಫಾರ್ಮ್ ಆಫ್ ರಿಕವರೀಸ್ ಆಫ್ ಲೋನ್ಸ್ ಆ್ಯಂಡ್ ಅದರ್ ಲಯಾಬಿಲಿಟೀಸ್ ದಟ್ ಈಸ್ ರುಪೀಸ್ 6,710 crores. ಓಕೆ, ಆ್ಯಂಡ್ ಟೋಟಲ್ ಎಕ್ಸ್ಪೆಂಡಿಚರ್ ರುಪೀಸ್ 1,15,310 crores. ಓಕೆ, ಮುಂಗಡ ಪತ್ರದ ಕೊರತೆಯ ಪ್ರಕಾರಗಳನ್ನು ಚರ್ಚಿಸಿರಿ ಮತ್ತು ಕೆಳಗಿನ ಮಾಹಿತಿಯ ಆಧಾರದ ಮೇಲೆ ರಾಜ್ಯಾದಾಯ ಕೊರತೆಯನ್ನು ಕಂಡುಹಿಡಿಯಿರಿ. ಎಸ್, ಕಂದಾಯದ ಮೂಲ ಆದಾಯ, ಕಂದಾಯದ ಆದಾಯಗಳು ಇದರಲ್ಲಿ ರುಪೀಸ್ ಎಷ್ಟಪ್ಪ ಅಂತಂತಂದರೆ 64,950 crores. ಆಮೇಲೆ ಸಾಲ ಮರುಪಾವತಿ ಮತ್ತು ಇತರ ಹೊಣೆಗಾರಿಕೆಗಳ ಮರುಪಾವತಿಯಿಂದ ಬಂದಿರುವ ಆದಾಯಗಳು ಎಷ್ಟಪ್ಪ ಅಂತಂತಂದರೆ ₹6,710 crores. ಆಮೇಲೆ ಒಟ್ಟು ವೆಚ್ಚ ಎಷ್ಟಪ್ಪ ಅಂತಂದರೆ ₹1,15,310 crores. ಓಕೆ, ಸೊ ಅತ್ಮೀರಿ ಇದಾಗಿತ್ತು ಅತಿ ಮಹತ್ವದ ಪ್ರಶ್ನೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಚರ್ಚೆ. ಅದು ಯಾವುದು ಇಂಡಿಯನ್ ಪಬ್ಲಿಕ್ ಫೈನಾನ್ಸ್ ವಿಷಯ ಕುರಿತಾಗಿ. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಒಂದು ಸ್ಟಡಿ ಮಟೀರಿಯಲು, ನೋಟ್ಸು ಏನಾದರೂ ಬೇಕಂತಂದರೆ ನೀವು ಪಡ್ಕೊಳ್ಬೋದು. ಅಂದರೆ ಈಗಾಗಲೇ DSC 12, 13 ಮತ್ತು 14 ಈ ಎಲ್ಲ ಒಂದು ಅಧ್ಯಯನ ಸಾಮಗ್ರಿಗಳು ಸಿಗ್ತಾ ಇದ್ದಾವೆ. ಹಾಗೆಯೇ DSC 9, 10, 11 ಕೂಡ ಉಪಲಬ್ಧ ಇದ್ದಾವೆ. ಯಾಕಂದರೆ ಕೆಲವೊಂದು ಮಹಾವಿದ್ಯಾಲಯಗಳಲ್ಲಿ DSC 14 ಅದು 11 ಅವರು ಇಂಟ್ರೊಡ್ಯೂಸ್ ಮಾಡಿಕೊಂಡಿದ್ದಾರೆ. ಅದು ಬೇಕು ಅದು ತೊಗೋಬೋದು. ಅದು ದಟ್ ಈಸ್ ಏನಪ್ಪ ಅಂತಂದರೆ ಭಾರತದ ಬ್ಯಾಂಕೋದ್ಯಮ ಮತ್ತು ಹಣಕಾಸು ಅಂತಕ್ಕಂಥದ್ದು. ಸೊ ಈ ರೀತಿಯಾಗಿ ಅಧ್ಯಯನ ಸಾಮಗ್ರಿ ಕೂಡ ಸಿಗ್ತಾ ಇದೆ. ಸಾಕಷ್ಟು ವಿದ್ಯಾರ್ಥಿಗಳು ಬೇರೆ ಬೇರೆ ಒಂದು ಜಿಲ್ಲೆಗಳಿಂದ ಪಡ್ಕೊಳ್ತಾ ಇದ್ದಾರೆ. ಸೊ ತಾವು ಕೂಡ ಪಡ್ಕೊಳ್ಬೋದು. ಹಾಗೆಯೇ ಸಾಕಷ್ಟು ಸ್ಕೋರ್ ಮಾಡಲಿಕ್ಕೆ ಕೂಡ ಅನುಕೂಲ ಆಗುತ್ತೆ. ಆಮೇಲೆ ಅದ್ರ ಜೊತೆಗೆ ಏನಪ್ಪ ಅಂತಂತಂದರೆ ನಿಮಗೆ ಈ ಒಂದು ಅಧ್ಯಯನ ಸಾಮಗ್ರಿ ಬೇಕು ಅಂತಂತಂದರೆ ಯು ಕ್ಯಾನ್ ಫಾರ್ವರ್ಡ್ ಯುವರ್ ಫುಲ್ ನೇಮ್ ವಿತ್ ಪಿನ್ಕೋಡ್ 2996479135 6. ಯಾಕಂತಂದರೆ ಭಾಳಷ್ಟು ಜನ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ಸರ್ ನಮಗೆ ಸ್ಟಡಿ ಮೆಟೀರಿಯಲ್ ಬೇಕಾಗಿತ್ತು ಅಂಥೇಳಿ. ಆದರೆ ಆ ಸಂದರ್ಭದಲ್ಲಿ ನನಗೆ ಸಮಯ ಸಿಕ್ಕಿರಲಿಲ್ಲ, ಬಟ್ ಈಗ ತಯಾರಾಗಿದೆ. ನಿಮ್ಗೆ ಯಾರಾದರೂ ಬೇಕಂತಂದರೆ ತೊಗೋಬಹುದು. ಹಾಗೆಯೇ ಏನಪ್ಪ ಅಂತಂತಂದರೆ ಪರೀಕ್ಷೆಗಳು ಈಗಾಗಲೇ ಬಹಳ ಸಮೀಪಿಸ್ತಾ ಇದ್ದಾವೆ. ಸೊ ಹೀಗಾಗಿ ಏನಪ್ಪ ಅಂತಂತಂದರೆ ನೀವು ಒಂದಿಷ್ಟು ಡೆಡಿಕೇಟಿವ್ ಆಗಿ ಒಂದು ವೇಳಾಪತ್ರಿಕೆಯನ್ನು ಮಾಡಿಕೊಂಡು ನಿಮ್ಮ ಆರೋಗ್ಯ ಕಾಳಜಿ ತೆಗೆದುಕೊಂಡು ಗಮನವಿಟ್ಟು ಏನಪ್ಪ ಅಂತಂದರೆ ಅಧ್ಯಯನ ಮಾಡಿದ್ದೇ. ಆದರೆ ಅಂತಿಮ ವರ್ಷದಲ್ಲಿ ಇರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಉತ್ತಮವಾಗಿರ್ತಕ್ಕಂಥ ಅಂಕಗಳ ಜೊತೆಗೆ ಬಹಳಷ್ಟು ಜನ ಅಂತಿಮ ವರ್ಷದಲ್ಲಿ, ಕೆಲವೊಂದು ಜನ ಅಂತಿಮ ವರ್ಷಕ್ಕೆ ಮುಂಚೆ ಫಸ್ಟ್ ಇಯರ್ ಸೆಕೆಂಡ್ ಇಯರ್ನಲ್ಲಿ ಆಪ್ಷನ್ಸ್ ಆಗಿ ಉಳಿತಕ್ಕಂಥದ್ದು ಅಥವಾ ಇರೆಗ್ಯುಲರ್ ಆಗಿರ್ತಕ್ಕಂಥವರು ಅಂತಿಮ ವರ್ಷದಲ್ಲಿ ಕಾಲೇಜಿಗೆ ರೆಗ್ಯುಲರ್ ಆಗಿ ಬರ್ತಾರೆ. ಕೆಲವೊಂದು ಜನ ಅಲ್ಲಿ ರೆಗ್ಯುಲರ್ ಇದ್ದವರು ಇಲ್ಲಿ ಏನು ಮಾಡ್ತಾರೆ ಬರೋದಿಲ್ಲ ರೆಗ್ಯುಲರ್ ಆಗಿ, ಮುಗಿದು ಬಿಡಪ್ಪ ಡಿಗ್ರಿ ಅಂತೇಳಿ. ಆ ರೀತಿ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತಂದರೆ ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಘಟ್ಟ, ನಿಮ್ಮ ಭವಿಷ್ಯವನ್ನು ನಿರ್ಧಾರ ಮಾಡ್ತಕ್ಕಂಥದ್ದು. ಡೋಂಟ್ ಬಿ ನೆಗ್ಲೆಕ್ಟ್ ಫಾರ್ ಥರ್ಡ್ ಇಯರ್. ಹೋಗಿ ನಿಮ್ಮ ಪ್ರೊಫೆಸರ್ ಜೊತೆಗೆ ನಿಮ್ಮ ಫ್ಯೂಚರ್ ಬಗ್ಗೆ, ಪ್ಲ್ಯಾನ್ ಬಗ್ಗೆ ವಿಚಾರ ಮಾಡ್ಕೊಳ್ಳಿ, ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನು. ನಾನು ಕೂಡ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ರೀಸೆಂಟ್ಲಿ ಇದ್ರ ಕುರಿತಾಗಿ. ಏನಪ್ಪ ಅಂತಂತಂದರೆ ಯಾವ ಒಂದು ಕೋರ್ಸ್ಗಳನ್ನು ಮಾಡಬಹುದು, ಆಫ್ಟರ್ ವಾಟ್ ನೆಕ್ಸ್ಟ್ ಆಫ್ಟರ್ ಗ್ರ್ಯಾಜುಯೇಷನ್ ಅನ್ನೋ ಕುರಿತಾಗಿ. ಸೊ ಸಾಕಷ್ಟು ಯೋಜನೆಗಳಿದ್ದಾವೆ, ನೀವು ಮಾಡಬಹುದು. ನಿಮಗೆಲ್ಲ ಶುಭವಾಗಲಿ ಎಂದು ಹಾರೈಸುತ್ತಾ ವಿಶ್ ಯು ಆಲ್ ದಿ ಬೆಸ್ಟ್. ಥ್ಯಾಂಕ್ ಯು.